ನಮ್ಮೂರಿನ ಮಕ್ಕಳಿಗೆ ಒಳ್ಳೆಯದಾಗಲಿ ಒಳ್ಳೆ ಶಿಕ್ಷಣ ಸಿಗಲಿ ಅಂತ ಕಾಲೇಜು ಕಟ್ಟಲು ಜಾಗ ಬಿಟ್ಟುಕೊಟ್ಟಿದ್ರು ಆದ್ರೀಗ ನಮ್ಮ ಜಮೀನು ನಮಗೆ ವಾಪಸ್ ಕೊಡಿ ಅಂತ ಪಟ್ಟು ಹಿಡಿದಿದ್ದಾರೆ ಕಾಲೇಜಿಗೆ ಬೀಗ ಹಾಕಿ ವಿದ್ಯಾರ್ಥಿಗಳನ್ನು ಬೀದಿಗೆ ತಳ್ಳಿದ್ದಾರೆ ಇಷ್ಟಕ್ಕೂ ಕಿರಿಕ್ ಶುರುವಾಗಿದ್ದು ಯಾಕೆ ಅಂತೀರಾ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ On allotment, bracketary, including premium, 40 on first and final call. Classroom ಗೆ ಬೀಗ ಜಡಿದಿದ್ದಾರೆ ತರಗತಿಯಲ್ಲಿರಬೇಕಿದ್ದ ವಿದ್ಯಾರ್ಥಿಗಳು ವರಾಂಡದಲ್ಲಿ ಕೂಗಿದ್ದಾರೆ ಜಮೀನು ಜಗಳ ಈ ಮಕ್ಕಳನ್ನ ಬೀದಿಗೆ ತಂದು ನಿಲ್ಲಿಸಿದೆ ಇದು ನೆಲಮಂಗಲ ತಾಲೂಕಿನ ಎಂಟಗಾನಹಳ್ಳಿಯ ಸರ್ಕಾರಿ ಪಿಯು ಕಾಲೇಜ್ ಕಳೆದ 13 ವರ್ಷಗಳಿಂದ ಇಲ್ಲಿ ವಿದ್ಯಾರ್ಥಿಗಳು ಪಿಯು ಓದುತ್ತಿದ್ದಾರೆ ಆದ್ರೀಗ ಎಕ್ಸಾಮ್ ಹತ್ರ ಬರ್ತಿರೋ ಹೊತ್ತಲ್ಲಿ ಆತಂಕ ಮನೆ ಮಾಡಿದೆ ಕಾರಣ ಕಾಲೇಜಿನ ಜಮೀನು ವಿವಾದ ವಿಷಯ ಏನಂದ್ರೆ 1992 ರಲ್ಲಿ ಗ್ರಾಮದ ಕೃಷ್ಣಪ್ಪರ ವಂಶಸ್ಥರು ಕಾಲೇಜಿಗೆ ಅಂತ 2 ಎಕರೆ 10 ಗುಂಟೆ ಜಾಗ ನೀಡಿದ್ರು ಇದಕ್ಕೆ ಬದಲಾಗಿ ಬೇರೆ ಕಡೆ ಸರ್ಕಾರದಿಂದ 2 ಎಕರೆ ಜಾಗ ನೀಡುವ ಮಾತುಕತೆಯಾಗಿತ್ತು ಆದರೆ ಇದುವರೆಗೂ ಜಾಗ ನೀಡಿಲ್ಲ ಹೀಗಾಗಿ ಈ ಸ್ವತ್ತು ನಮ್ಮದು ಅಂತ ಪಟ್ಟು ಹಿಡಿದಿರುವ ಕೃಷ್ಣಪ್ಪ ಮತ್ತು ಕುಟುಂಬಸ್ಥರು ಇಂದು ಏಕಾಏಕಿ ನುಗ್ಗಿ ಕಾಲೇಜಿಗೆ ಬೀಗ ಹಾಕಿದ್ರು ಸುಮಾರು 8 ವರ್ಷಗಳಿಂದ ಇದು ನಮ್ಮದು ಕೇಸ್ ನಡೆಯತಾನೆ ಇದೆ ಇವತ್ತು ನಾಳೆ ಇವತ್ತು ನಾಳೆ ಯಾವುದೇ ರೀತಿ ಪರಿಹಾರ ಬಂದಿಲ್ಲ ಈ ಪರಿಹಾರಕ್ಕೋಸ್ಕರ ನಾವು ಸುಮಾರು ಸರಿ ಅರ್ಜಿಗಳು ಹಾಕಿದೀವಿ ಕೋರ್ಟಲ್ಲಿ ಕೇಸ್ ಹಾಕಿದೀವಿ ಈ 30 ಗಂಟೆ ನಾವು ಪರಿಹಾರ ಕೇಳ್ತಾ ಇದ್ದೀವಿ ಒಂದಕ್ಕೆ 30 ಗಂಟೆ ಉಚಿತವಾಗಿ ಬಿಟ್ಟಿದ್ದೀವಿ ಏನು ಶಾಲಾ ಕಾಲೇಜು ಅಂತ ಹೇಳಿ ಅದನ್ನೇನೋ ಬೇರೆ ಪಂಚಾಯತ್ ಕಟ್ಟಿಕೊಂಡಿದ್ದಾರೆ ಶಾಲಾ ಕಾಲೇಜನ್ನ ಉಪಯೋಗಿಸ್ಕೊಂಡಿಲ್ಲ ಅದನ್ನ ಬೇರೆ ಇಲ್ಲಿಗಳ ಆಗಿ ಉಪಯೋಗಿಸ್ಕೊಂಡಿದ್ದಾರೆ ಇನ್ನು ಕಾಲೇಜು ಕಟ್ಟಡ ಇವರ ಮಾಲೀಕತ್ವದಲ್ಲೇ ಇದೆ ನಮಗೆ ನ್ಯಾಯ ಕೊಡಿ ಇಲ್ಲ ಜಾಗ ಬಿಟ್ಕೊಡಿ ಅಂತ ಪಟ್ಟು ಹಿಡಿದಿದ್ದಾರೆ ವಿಷಯ ತಿಳಿದು ಸ್ಥಳಕ್ಕೆ ದೌಡಾಯಿಸಿದ ನೆಲಮಂಗಲ ತಹಶೀಲ್ದಾರ್ ಕಾಲೇಜಿಗೆ ಬೀಗ ಹಾಕಿದ್ದಕ್ಕೆ ಕೃಷ್ಣಪ್ಪ ಸುಭರಾವ್ ಕುಟುಂಬಸ್ಥರಿಂದ ಕ್ಷಮಾಪಣಾ ಪತ್ರ ಬರೆಸಿಕೊಂಡಿದ್ದಾರೆ ಎಲ್ಲಾ ದಾಖಲೆ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳುತ್ತೇವೆ ಅಂತ ಭರವಸೆ ನೀಡಿದ್ದಾರೆ ದಾನವಾಗಿ ಕೊಟ್ಟಿದ್ರು ಅಥವಾ ಏನು ಇದು ಸ್ವಂತವಾಗಿ ಕಾಲೇಜ್ ಕಟ್ಟಡಗಳನ್ನು ಏಕೈಕಿ ಕಟ್ಟಿದ್ದಾರೆ ಅದರ ಬಗ್ಗೆ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅವರು ಭೂಸ್ವಾಧೀನ ಆಗಿರೋ ಜಮೀನು ಕೂಡ ನಮಗೆ ಬಿಟ್ಟಿಲ್ಲ ಈ ಕಾಲೇಜ್ ಕಟ್ಟಿರತಕ್ಕಂತ ಜಮೀನು ಬಿಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ ದಾಖಲಾತಿಗಳನ್ನು ಪರಿಶೀಲನೆ ಮಾಡ್ತೀವಿ ಮೇಲ್ನೋಟಕ್ಕೆ ಅವರ ಜಮೀನಿನಲ್ಲಿ ಕಾಲೇಜು ಕಟ್ಟಿರೋದು ಕಂಡುಬರ್ತಾ ಇದೆ ಮೇಲಧಿಕಾರಿಗಳ ಗಮನಕ್ಕೆ ತಗೊಂಡು ನಮ್ಮ ಕೈಯಿಂದ ಏನಾಗುತ್ತೆ ಅದು ಸಹಾಯ ಮಾಡ್ತೀವಿ ಒಟ್ಟಿನಲ್ಲಿ ಕಾಲೇಜಿನ ಜಮೀನು ವಿಚಾರಕ್ಕೆ ವಿದ್ಯಾರ್ಥಿಗಳು ಆತಂಕಕ್ಕೀಡಾಗಿದ್ದಾರೆ ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಿದೆ ಸಯ್ಯದ್ ಜೊತೆ ವಿನಾಯಕ್ ಗುರವ್ ಟಿವಿ 9 ನೆಲಮಂಗಲ